ಹಲೋ ವೀಕ್ಷಕರೇ, ನಮಸ್ಕಾರ. ಕರ್ನಾಟಕ ಟಿವಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಸ್ಯಾಂಡಲ್ವುಡ್ನ ಚಂದದ ಬಿಡಗಿ, ತುಂಬ ಹುಡುಗರು ಮನಸ್ಸು ಕದ್ದಿರುವಂಥ ಕ್ರಶ್ ಆಗಿರುವಂಥ ಹುಡುಗಿ ಪಟಾಕಿ ಪೋರಿ ಆಶಿಕಾ ರಂಗನಾಥ್ ಅವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸ್ಕೊಂಬರೋಣ. ಹಲೋ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ತುಂಬ ಜನರು ಮನ್ಸು ಕದ್ದಿದ್ದೀರಾ ಕ್ರಶ್. ಈ ಸಿನಿಮಾದಲ್ಲಿ ಸ್ಪೆಷಲಾಗಿ ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ ಫಸ್ಟ್ ಟೈಮ್, ಹೇಗಿದ್ದು ಎಕ್ಸ್ಪೀರಿಯೆನ್ಸು ಶ್ರೀಮುರುಳಿ ಅವ್ರ ಜೊತೆ ಮಾಡಿದ್ದು, ಆ್ಯಕ್ಟ್ ಮಾಡಿದ್ದು? ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್. ಐ ಥಿಂಕ್ ತುಂಬ ದಿನಗಳ ನಂತರ ನಾನು ರಾಜು ಕನ್ನಡ ಮೀಡಿಯಮಲ್ಲಿ ಒಂದು ಹಳ್ಳಿ ಹುಡುಗಿಯಾಗಿ ಮಾಡಿತ್ತು. ಬಟ್ ಅದು ಕಂಪ್ಲೀಟ್ ಈ ರೀತಿಯ ಫುಲ್ ಫ್ಲೆಜ್ ಆಗಿರಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ಒಂದು ರಾ ಕಲ್ಟ್ ಹಳ್ಳಿ ಹುಡುಗಿ ಪಾತ್ರ, ಒಂದು ಎಜುಕೇಟೆಡ್ ಹುಡುಗಿ ಆದರೂ ವ್ಯವಸಾಯದ ಬಗ್ಗೆ ಇರೋ ಒಂದು ಆಸಕ್ತಿ, ಮತ್ತು ಒಂದಷ್ಟು ಕೆಲಸಗಳು ಗದ್ದೆ ಕೆಲಸಗಳಿಂದ ಹಿಡಿದು ಎಲ್ಲ ಕೆಲಸಗಳನ್ನೂ ಮಾಡುವಂಥದ್ದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಒಂದು ದೊಡ್ಡ ಸ್ಟಾರ್ ಸಿನಿಮಾದಲ್ಲಿ ಆದರೂ ಒಂದು ಒಳ್ಳೆ ಪ್ರಾಮುಖ್ಯತೆ ಇರೋವಂಥ ಒಂದು ಪಾತ್ರ. ಆ್ಯಂಡ್ ತುಂಬಾ ಖುಷಿ ಇತ್ತು ಮುರಳಿ ಸರ್ ಜೊತೆ ಮೊದಲನೇ ಬಾರಿಗೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದು. ಆ್ಯಂಡ್ ಈಸ್ ಅ ವಂಡರ್ಫುಲ್ ಕೋ ಆ್ಯಕ್ಟರ್. ಮೊದಲನೇ ಬಾರಿ ಸಿಗರೇಟ್ ಸಿದ್ದಿದ್ದು, ಸೈಕಲ್ ಹೊಡೆದಿದ್ದು, ಅದು ಹೆಂಗಿತ್ತು ಎಕ್ಸ್ಪೀರಿಯೆನ್ಸು? ಮೊದಲನೇ ಬಾರಿಗೆ ನಾನು ಆನ್ ಸ್ಕ್ರೀನ್ ಸಿಗರೇಟ್ಸ್ ಎತ್ತಿರೋದು, ಆ್ಯಂಡ್ ಅದನ್ನೆಲ್ಲ ಜನಗಳು ತುಂಬಾ ಖುಷಿಯಾಗಿ ಎಕ್ಸೆಪ್ಟ್ ಮಾಡಿದ್ದಾರೆ. ಫಾರ್ ಎ ಚೇಂಜ್ ನಾನು ಅಂದ್ಕೊಂಡಿದ್ದೆ ಏನಿದು ಆಶಿಕ್ ಅವರು ಹೀಗೆ ಮಾಡಿದ್ದಾರೆ ಅಂತ ಅಂದ್ಕೊತಾರೆ ಅಂತ. ಬಟ್ ಸೋ ಸ್ವೀಟ್, ಎಲ್ಲ ರೀತಿಯಾದ ಪಾತ್ರಗಳನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ ಈ ರೀತಿಯಾದ ರೆಸ್ಪಾನ್ಸ್ ಸಿಕ್ಕಾಗ. ಆ್ಯಂಡ್ ಸೈಕಲ್ ಹೊಡೆಯೋದು ಕೂಡ ಒಂದು ನಾರ್ಮಲ್ ಸೈಕಲ್ ಆದರೆ ಈಸಿಯಾಗಿ ಹೊಡಿಬೋದು, ಅದೇನು ನಾಟ್ ಅ ಬಿಗ್ ಡೀಲ್. ಬಟ್ ಇದು ಒಂದು ತುಕ್ಕಿಡ್ದಿರೋದು ದೊಡ್ಡದು ಹಳೆ ಒಂದು ಆ್ಯಂಟಿಕ್ ಸೈಕಲ್ ಆಗಿತ್ತು. ಸೊ ಅದು ಹೊಡಿಯೋದು ಒಂದು ಸ್ವಲ್ಪ ಚಾಲೆಂಜ್ ಆಗಿತ್ತು. ಬಟ್ ಐ ಹ್ಯಾಡ್ ಫನ್ ಶೂಟಿಂಗ್. ಹಾಗೆ ಗೆಳೆಯ ಗೆಳೆಯ ಸಾಂಗ್ ಬಗ್ಗೆ ಹೇಳೋದಾದ್ರೆ ಮೇಡಮ್, ತುಂಬ ಚೆನ್ನಾಗಿ ಹೋಗ್ತಾ ಇದೆ ಸಾಂಗ್, ಸ್ಪೆಷಲಿ ನಿಮ್ಮ ಲುಕ್ಸ್ ಚೆನ್ನಾಗಿ ಕಾಣಿಸ್ತಾ ಇದೆ. ಡಿ ಒ ಪಿ ಬಗ್ಗೆ ಹೇಳೋದಾದ್ರೆ, ಅದ್ರ ಬಗ್ಗೆ ಹೇಳೋದಾದ್ರೆ, ಹಾಗೆ ಸಾಂಗ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀವಿ? ನವೀನ್ ಸರ್ ಒಟ್ಟಿಗೆ ಮೊದಲನೇ ಬಾರಿ ಕೆಲಸ ಮಾಡ್ತಿರೋದು, ಆ್ಯಂಡ್ ಹೀಸ್ ಡನ್ ಅ ವಂಡರ್ಫುಲ್ ಜಾಬ್ ಅಂತ ಹೇಳ್ಬೋದು. ನಮ್ಮ ಗೆಳೆಯ ಗೆಳೆಯ ಸಾಂಗಲ್ಲಂತೂ ಒಂದು ಈಚ್ ಆ್ಯಂಡ್ ಎವ್ರಿ ಫ್ರೇಮ್ ಲುಕ್ಸ್ ಲೈಕ್ ಅ ಪೇಂಟಿಂಗ್. ಐ ಥಿಂಕ್ ಅವರು ಬರೀ ಸಾಂಗ್ ಅಲ್ಲದೆ ಎಂಟೈರ್ ಸಿನಿಮಾಲ್ ಕೂಡ ಫ್ರೇಮ್ ಟು ಫ್ರೇಮ್ ಅಷ್ಟು ಬ್ಯೂಟಿಫುಲ್ ಆಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಆ್ಯಂಡ್ ಒಳ್ಳೊಳ್ಳೆ ಲೊಕೇಶನ್ಸ್ ತೋರಿಸಿದ್ದಾರೆ, ನಮ್ಮೆಲ್ಲ ಆರ್ಟಿಸ್ಟ್ಗಳು ಚೆನ್ನಾಗಿ ತೋರಿಸಿದ್ದಾರೆ. ಈಸ್ ಡನ್ ಅ ವಂಡರ್ಫುಲ್ ಜಾಬ್. ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ಈ ರೀತಿಯಾದ ಸಿನಿಮಾಟೋಗ್ರಫರ್ಸ್ ಅವಶ್ಯಕತೆ ಇದೆ. ಆ್ಯಂಡ್ ಹಿಲ್ ಡೂ ಅ ಗ್ರೇಟ್ ಜಾಬ್. ತುಂಬ ವರ್ಷಗಳಾದ್ಮೇಲೆ, ಈ ಕೋವಿಡ್ ಎಲ್ಲ ಆದಮೇಲೆ ನಿಮ್ಮ ಸಿನಿಮಾ ಬರ್ತಾ ಇದೆ, ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಬರ್ತಾ ಇದೆ, ಮೊದಲನೇದಾಗ ಮಜಾ ಗಜ, ಕೋಟಿಗೆ ಹೋಗೋದಲ್ಲಿ ನಿಮ್ಮ ಸಾಂಗ್ ಬಂದಿತ್ತು, ಸೊ ಹೀರೋಯಿನ್ ಆಗಿ ಬರ್ತಾ ಇರೋದು, ಹೇಗಿದೆ ಫೀಲಿಂಗ್ ನಿಮಗೆ? ತುಂಬಾ ಖುಷಿ ಇದೆ. ಸಾಕಷ್ಟು ದಿನಗಳ ನಂತರ ಐ ವಾಸ್ ಥಿಂಕಿಂಗ್ ಹೇಗಿರುತ್ತೆ ರೆಸ್ಪಾನ್ಸ್ ಅಂತ. ಕೋಟಿಗೊಬ್ಬ ತ್ರೀಯಲ್ಲಿ ಆ ಸಿಕ್ಕಿದ ಓಪನಿಂಗ್ ನನಗೆ ತುಂಬ ಖುಷಿಯಾಯಿತು. ಆ ಕ್ರೇಸ್, ಐ ಥಿಂಕ್ ನಾನು ಏನು ಸುದೀಪ್ ಸರ್ ಜೊತೆ ಮಾಡಿದೆ ಒಂದು ಸಾಂಗಲ್ಲಾದರೂ ಅಷ್ಟರ ಮಟ್ಟಿಗೆ ಒಂದು ರೆಸ್ಪಾನ್ಸ್ ಸಿಕ್ತು. ಜಸ್ಟ್ ಫಾರ್ ಅ ಸಾಂಗ್ ಅಲ್ಲಿ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಇತ್ತು. ಜಸ್ಟ್ ವೇಟಿಂಗ್ ಇಡೀ ಸಿನಿಮಾ ನಂದೇ ಸಿನಿಮಾ ಅಲ್ಲಿ ಹೇಗೆ ಜನಗಳು ನೋಡಿ ಇಷ್ಟಪಡ್ತಾರೆ ಅಂತ. ಸೊ ವೆರಿ ಹ್ಯಾಪಿ. ಇನ್ನು ಮುಂದಕ್ಕೂ ಬ್ಯಾಕ್ ಟು ಬ್ಯಾಕ್ ರಿಲೀಸಸ್ ಇದೆ, ಸೊ ಲುಕಿಂಗ್ ಫಾರ್ವರ್ಡ್. ಸಿನಿಮಾದಲ್ಲಿ ಹೀರೋ ಶ್ರೀಮುರುಳಿ ಅವರಾದರೆ ಆ್ಯಕ್ಚುಲಿ ನಿಜವಾದ ಸಿನಿಮಾ ಹೀರೋಗಳು ಉಮಾಪತಿ ಶ್ರೀನಿವಾಸ್ ಅವರು ಹಾಗೆ ಮಹೇಶ್ ಅವರು, ಅವ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್? ದೇ ಆರ್ ವಂಡರ್ಫುಲ್ ಟೀಮ್. ಆ್ಯಸ್ ಅ ಟೀಮ್ ಒಂದು ಪ್ರೊಡ್ಯೂಸರ್ ಡೈರೆಕ್ಟರ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಒಂದು ಒಳ್ಳೆ ಪ್ರೊಡಕ್ಷನ್, ಎಸ್ಪೆಷಲಿ ಉಮಾಪತಿ ಫಿಲಮ್ಸ್ ಅಂತ ಬಂದಾಗ ಒಂದು ಒಳ್ಳೆ ಕ್ವಾಲಿಟಿ ಫಿಲಮ್ಸ್ ಕೊಡ್ತಾ ಬಂದಿದ್ದಾರೆ ಇದುವರೆಗೂ. ಆ್ಯಂಡ್ ಐ ಆಮ್ ವೆರಿ ಗ್ರೇಟ್ಫುಲ್ ಈ ಥರದ ಒಂದು ಟೀಮ್ ಜೊತೆ ಭಾಗಿಯಾಗಿರೋದು. ಆ್ಯಂಡ್ ಮಹೇಶ್ ಅವರು, ಅಯೋಗ್ಯ ಸಿನಿಮಾ ಜಾನರ್ ಬೇರೆ ರೀತಿಯಾಗಿತ್ತು. ಆ್ಯಂಡ್ ಮದಗಜ ರಷಸ್ ನೋಡಿದ್ರೆ, ಟೀಸರ್ ನೋಡಿದ್ರೆ ಇದು ಅವರೇ ಸಿನಿಮಾ ಮಾಡಿದ್ದ ಅಂತ ಅನಿಸುತ್ತೆ. ಸೊ ಆ ಥರದ ಚೇಂಜ್ ಓವರ್, ಆ ಥರದ ಒಂದು ಡಿಫ್ರೆನ್ಸ್ ಎಲ್ಲ ಒಂದು ಟೆಕ್ನಿಷಿಯನ್ಲ್ಲೂ ಕಾಣಬೇಕು ಅವರ ಸಿನಿಮಾ ಕೆರಿಯರಲ್ಲಿ. ಸೊ ಐ ಥಿಂಕ್ ಇಸ್ ಡನ್ ಅ ವಂಡರ್ಫುಲ್ ಜಾಬ್. ಇಟ್ ವಾಸ್ ರಿಯಲಿ ಗುಡ್ ವರ್ಕಿಂಗ್ ವಿತ್ ಮಹೇಶ್ ಆಲ್ಸೋ. ಓಕೆ ಮ್ಯಾಮ್, ಫೈನಲಿ ನಿಮ್ಮ ಅಭಿಮಾನಿಗಳಿಗೆ, ನಿಮ್ಮನ್ನ ಫಾಲೋ ಮಾಡ್ತಾರಂಥ ಅಭಿಮಾನಿಗಳಿಗೆ ಸಿನಿಮಾ ಬಗ್ಗೆ ನೀವೇನು ಹೇಳ್ತೀರಾ, ಸಿನಿಮಾ ನೋಡೋದಕ್ಕೆ ಏನು ಹೇಳ್ತೀರಾ ಮೇಡಮ್? ತುಂಬ ದಿನಗಳ ನಂತರ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಸಿನಿಮಾನ ನೋಡಬೇಕು, ಕನ್ನಡ ಸಿನಿಮಾಗಳನ್ನ ಇದೇ ರೀತಿ ಬೆಳೆಸ್ತಾ ಇರಬೇಕು ಅಂತ ನಾನು ಇಡೀ ಸಿನಿಮಾ ಟೀಮ್ ತಂಡದಿಂದ ನಾನು ಕೇಳ್ಕೊತೀನಿ. ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಬಂದು ಸಿನಿಮಾನ ನೋಡಬೇಕು. ಥ್ಯಾಂಕ್ ಯು. ಇದಿಷ್ಟು ಆಶಿಕಾ ರಂಗನಾಥ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಮದನ್ ಜೊತೆ ನಾನು ರೂಪೇಶ್, ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.